Good morning students, welcome to the class. In this class I discuss about heights and distances. So it's a very important and interesting chapter. ನಿಮಗೆ ಮುಂದೆ ಹೈಯರ್ ಡಿಗ್ರೀಸ್ನಲ್ಲಿ ಅಥವಾ ಇನ್ನೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲೂ ಕೂಡ ಈ ಟೈಪ್ ಪ್ರಾಬ್ಲಮ್ಸ್ ನಿಮಗೆ ಹೆಲ್ಪ್ ಆಗ್ಬೋದು. ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್ ಇದು, ಟ್ರಿಗ್ನೋಮೆಟ್ರಿ ಓರಿಯೆಂಟೆಡ್ ಚಾಪ್ಟರ್. ಸೊ ಇದರಲ್ಲಿ ಮೇಯ್ನ್ ಆಗಿ ನಮಗೆ ಎರಡು ಕಾನ್ಸೆಪ್ಟ್ನ ನಾವು ಡಿಸ್ಕಸ್ ಮಾಡ್ತೀವಿ, ದಟ್ ಈಸ್ ಆ್ಯಂಗಲ್ ಆಫ್ ಎಲಿವೇಷನ್ ಆ್ಯಂಡ್ ಆ್ಯಂಗಲ್ ಆಫ್ ಡಿಪ್ರೆಷನ್. ಸೊ ವಾಟ್ ಇಸ್ ಮೆಂಟ್ ಬೈ ಆನ್ ಆ್ಯಂಗಲ್ ಆಫ್ ಎಲಿವೇಷನ್ ಆ್ಯಂಡ್ ವಾಟ್ ಇಸ್ ಮೆಂಟ್ ಬೈ ಆನ್ ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂತ. ಆ್ಯಂಗಲ್ ಆಫ್ ಎಲಿವೇಷನ್ ಅಂದರೆ ಏನು, ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂದರೆ ಏನು? ಸೊ ಸಿ ಹಿಯರ್ ನೋಡಿ, ಇದು ಗ್ರೌಂಡ್. ಒಂದು ನಾನಿದು ಗ್ರೌಂಡ್ನ ಚೂಸ್ ಮಾಡ್ತಾ ಇದ್ದೀನಿ, ಹಾಗೆ ಒಂದು ಟವರ್ನ ಚೂಸ್ ಮಾಡ್ತಾ ಇದ್ದೀನಿ. ಇಟ್ಸ್ ಎ ಟವರ್. ಈ ಟವರಲ್ಲಿ ನೋಡಿ, ಗ್ರೌಂಡ್ ಮೇಲೆ ಇರುವಂಥ ನೀವು, ನೀವು ಟವರ್ ಟಾಪ್ನ ನೋಡ್ತಾ ಇದ್ದೀರಾ. ಹೀಗೆ ಬರ, ನೀವು ಇಲ್ಲಿ ನಿಂತ್ಕೊಂಡು ಗ್ರೌಂಡ್ ಮೇಲೆ ನಿಂತ್ಕೊಂಡು ಟವರ್ ಟಾಪ್ನ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮ ಐಸೈಟಿಂದ ಮೇಲೆ ಟಾಪ್ನ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಸೊ ಆ ಥರ ಅಬ್ಸರ್ವೇಷನ್ ಮಾಡಿದ್ರೆ ಅಲ್ಲಿ ಎಕ್ಸಿಸ್ಟೆನ್ಸ್ ಆಗುವಂಥ ಆ್ಯಂಗಲ್ನ ನಾವು ಆ್ಯಂಗಲ್ ಆಫ್ ಎಲಿವೇಷನ್ ಅಂತ ಹೇಳಿ ಕರಿತೀವಿ. ದಟ್ ಈಸ್ ಮೆಂಟ್ ಬ್ಯಾನ್ ಆ್ಯಂಗಲ್ ಆಫ್ ಎಲಿವೇಷನ್. ಸೊ ಇಫ್ ದ ಆಬ್ಜೆಕ್ಟ್ ಈಸ್ ಅಟ್ ಹೈಯರ್ ಲೆವೆಲ್ ಆಫ್ ದ ಐಯರ್, ಸೊ ಐ ಕಣ್ಣಿಂದ ಹೈಯರ್ ಲೆವೆಲ್ನಲ್ಲಿ ಆಬ್ಜೆಕ್ಟ್ ಇದ್ರೆ ನಾನು ಟವರ್ನ ಟಾಪ್ನ ಆಬ್ಜೆಕ್ಟ್ ಅಂತ ಅನ್ಕೊತಾ ಇದ್ದೀನಿ. ಆ ಟವರ್ ಟಾಪ್ನ ಆಬ್ಜೆಕ್ಟ್ ಅಂದ್ರೆ ಅದನ್ನ ನೋಡ್ತಾ ಇದ್ರೆ, ಸೊ ಅದನ್ನ ನಾವು ಆ್ಯಂಗಲ್ ಆಫ್ ಎಲಿವೇಷನ್ ಅಂತ ಹೇಳಿ ಕರಿತೀವಿ. ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂದ್ರೆ ಏನಂತ, ಸೊ ಸಿ ಇದು ಯಾವುದೋ ಒಂದು ಬಿಲ್ಡಿಂಗ್ ಅಂತ ಅನ್ಕೊಳ್ಳಿ. ಆ ಬಿಲ್ಡಿಂಗ್ ಟಾಪಲ್ಲಿ ನೀವು ನಿಂತಿದ್ದೀರಾ, ಅಲ್ಲಿ ನಿಮ್ಮ ಐಸೈಟ್ಗೆ ಕರೆಸ್ಪಾಂಡಿಂಗ್ ಆಗಿ ನಾನು ಒಂದು ಆರಿಜೋಂಟಲ್ ಲೈನ್ನ ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದು ಬೇಸ್ಮೆಂಟ್. ಇದು ಈ ಬೇಸ್ಮೆಂಟಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಒಬ್ರು ಪರ್ಸನ್ ನಿಂತಿದ್ದಾರೆ. ಸೊ ಅಲ್ಲಿ ನೀವು ಆ ಪರ್ಸನ್ನ ನೋಡಿದ್ರೆ ಆ ಹಾರಿಜಾಂಟಲ್ ಲೈನ್ ಮತ್ತೆ ನೀವು ಅಲ್ಲಿ ನೋಡ್ತಾ ಇದ್ದೀರಲ್ವಾ ಐಸೈಟ್, ಅಲ್ಲಿಂದ ಫಾರ್ಮೇಷನ್ ಆಗ್ತಿದೆಯಲ್ಲ ಲೈನ್, ಆ ಎರಡು ಲೈನ್ ಮಧ್ಯದಲ್ಲಿ ಫಾರ್ಮೇಷನ್ ಆಗುವಂತ ಆ್ಯಂಗಲು ನಿಮಗೆ ಆ್ಯಂಗಲ್ ಆಫ್ ಡಿಪ್ರೆಷನ್. ಸೊ ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂದ್ರೆ ನೀವು ಟಾಪ್ ಅಂದ್ರೆ ನಿಮ್ಮ ಐ ಲೆವೆಲ್ಗಿಂತ ಡೌನ್ವರ್ಡ್ಸ್ ನಲ್ಲಿ ಬರೋದು. ಸೊ ಇದು ಐ ಲೆವೆಲ್, ಇದು ನಿಮ್ಮ ಐ ಲೆವೆಲ್. ಅಲ್ಲಿಗೆ ನಾನು ಹಾರಿಜಾಂಟಲ್ ಲೈನ್ ಡ್ರಾ ಮಾಡಿರೋದು. ಆಬ್ಜೆಕ್ಟ್ ಬಂದು ಇಲ್ಲಿದೆ, ನಿಮ್ಮ ಐ ಲೆವೆಲ್ಗಿಂತ ಲೋಯರ್ ಸೈಡ್ ನಲ್ಲಿ ನಿಮ್ಗೆ ಆಬ್ಜೆಕ್ಟ್ ಎಕ್ಸಿಸ್ಟೆನ್ಸ್ ಆಗ್ತಿದೆ. ಆ ಹಾರಿಜಾಂಟಲ್ ಲೈನ್ ಮತ್ತೆ ನೀವು ಆಬ್ಜೆಕ್ಟ್ ನ ನೋಡೋದಕ್ಕೆ ಫಾರ್ಮೇಷನ್ ಆಯ್ತಲ್ವಾ ಲೈನ್, ಆ ಲೈನ್ ಅವೆರಡರ ಮಧ್ಯದಲ್ಲಿ ಫಾರ್ಮೇಷನ್ ಆಗುವಂತ ಆ್ಯಂಗಲ್ನ ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂತ ಹೇಳಿ ಕರಿತೀವಿ. ಅದನ್ನೇ ನಾನಿಲ್ಲಿ ನಿಮ್ಗೆ ಡೆಫಿನೇಷನ್ ಹೇಳಿರೋದು. ಸೊ ಏನಂದ್ರೆ, ದ ಆ್ಯಂಗಲ್ ಬಿಟ್ವೀನ್ ದ ಹಾರಿಜಾಂಟಲ್ ಲೈನ್ ಡ್ರಾನ್ ಥ್ರೂ ದ ಅಬ್ಸರ್ವರ್ ರೈಟ್ ಅಂದ್ರೆ ಆ ಐ ಸೈಟ್ ಇಂದ ಕರೆಸ್ಪಾಂಡಿಂಗ್ ಆಗಿ ಡ್ರಾ ಮಾಡುವಂತ ಹಾರಿಜಾಂಟಲ್ ಲೈನ್, ಜೊತೆಗೆ ದ ಲೈನ್ ಜಾಯ್ನಿಂಗ್ ದ ಐ ಆಫ್ ದ ಅಬ್ಸರ್ವರ್, ಅಲ್ಲಿಂದ ಅಲ್ಲಿಗೆ ಜಾಯ್ನ್ ಆಗಿರುವಂತ ಅಬ್ಸರ್ವರ್ ನ ಲೈನ್ ಟು ಎನಿ ಆಬ್ಜೆಕ್ಟ್ ಈಸ್ ಅಟ್ ಹೈಯರ್ ಲೆವೆಲ್ ದ್ಯಾನ್ ದ ಐ ಅಂದ್ರೆ ಈ ಐ ಸೈಟ್ ಇಂದ ಯಾವುದೇ ಆಬ್ಜೆಕ್ಟ್ ಐ ಲೆವೆಲ್ ಗಿಂತ ಟಾಪ್ ಅಲ್ಲಿ ಇರುತ್ತಲ್ವಾ ಅಲ್ಲಿಗೆ ಫಾರ್ಮೇಷನ್ ಆಗುವಂತ ಲೈನ್, ಅವೆರಡರ ಮಧ್ಯದಲ್ಲಿ ಫಾರ್ಮೇಷನ್ ಆಗೋದನ್ನ ನಾವು ಆ್ಯಂಗಲ್ ಆಫ್ ಎಲಿವೇಷನ್ ಅಂತ ಹೇಳ್ತೀವಿ. ಅದೇ ತರನೇ ಆ್ಯಂಗಲ್ ಆಫ್ ಡಿಪ್ರೆಷನ್, ಇಲ್ಲಿ ಏನಂದ್ರೆ ಆಬ್ಜೆಕ್ಟ್ ಈಸ್ ಅಟ್ ಲೋಯರ್ ಲೆವೆಲ್ ದ್ಯಾನ್ ದ ಐ, ಆ ಆಬ್ಜೆಕ್ಟ್ ಐ ಪಾಯಿಂಟ್ ಗಿಂತ ಲೋಯರ್ ಲೆವೆಲ್ ಅಲ್ಲಿ ಇರಬೇಕು, ಹಾಗಿದ್ದಾಗ ಬರೋದು ಆ್ಯಂಗಲ್ ಆಫ್ ಡಿಪ್ರೆಷನ್. ಸೊ ಇವೆರಡು ಕಾನ್ಸೆಪ್ಟ್ ಅಲ್ಲಿ ನಾವು ಈ ಎಂಟೈರ್ ಟಾಪಿಕ್ ಹೈಟ್ಸ್ ಅಂಡ್ ಡಿಸ್ಟೆನ್ಸ್ ನಾವು ಡಿಸ್ಕಸ್ ಮಾಡ್ತೀವಿ, ಆ್ಯಂಗಲ್ ಆಫ್ ಎಲಿವೇಷನ್ ಮತ್ತೆ ಆ್ಯಂಗಲ್ ಆಫ್ ಡಿಪ್ರೆಷನ್ ಬೇಸಿಸ್ ಮೇಲೆ. ಇದರಲ್ಲಿ ಕರೆಸ್ಪಾಂಡಿಂಗ್ ಆಗಿ ನಿಮಗೆ ಟ್ರಿಗ್ನೋಮೆಟ್ರಿಕ್ ಡೆಫಿನೇಷನ್ಸ್ ಗೊತ್ತಿರಬೇಕು, ಅಂದ್ರೆ ಟ್ಯಾನ್ ಎಸ್ಪೆಷಲಿ ಜಾಸ್ತಿ ಯೂಸ್ ಮಾಡೋದಂದ್ರೆ ಟ್ಯಾನ್ ಥೀಟಾನೆ. ಟ್ಯಾನ್ ಥೀಟಾ ಮೀನ್ಸ್ ಆಪೋಸಿಟ್ ಸೈಡ್ ಡಿವೈಡೆಡ್ ಬೈ ಅಡ್ಜಸೆಂಟ್ ಸೈಡ್, ಅಂಡ್ ಅದರ ಜೊತೆಗೆ ನಾವು ಸೈನು ಕಾಸ್ನು ಕೂಡ ಯೂಸ್ ಮಾಡ್ಕೋತೀವಿ. ಸೈನ್ ಥೀಟಾ ಮೀನ್ಸ್ ಆಪೋಸಿಟ್ ಬೈ ಹೈಪೋಟಿನಿಯಸ್ ಅಂಡ್ ಕಾಸ್ ಥೀಟಾ ಇಸ್ ಅಡ್ಜಸೆಂಟ್ ಬೈ ಹೈಪೋಟಿನಿಯಸ್. ಸೊ ಈ ಡೆಫಿನೇಷನ್ಸ್ ನ ಯೂಸ್ ಮಾಡಿಕೊಂಡು ನಾವು ಪ್ರಾಬ್ಲಮ್ಸ್ ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ನಾನು ಆ ಪ್ರಾಬ್ಲಮ್ ಬಂದಾಗ ಮತ್ತೆ ಇನ್ನೊಂದು ಟೈಮ್ ನಿಮಗೆ ಆ ಟ್ರಿಗ್ನೋಮೆಟ್ರಿಕ್ ಡೆಫಿನೇಷನ್ಸ್ ನ ಹೇಳ್ತೀನಿ. ಸೊ ಫೈನ್, ಈಗ ಇದರಲ್ಲಿ ಇರುವಂತ ಪ್ರಾಬ್ಲಮ್ಸ್ ನ ಡಿಸ್ಕಸ್ ಮಾಡೋಣ. ಸೀ ದ ಪ್ರಾಬ್ಲಮ್ಸ್. ದ ಫಸ್ಟ್ ಒನ್, ದ ಆ್ಯಂಗಲ್ ಆಫ್ ಎಲಿವೇಷನ್ ಆಫ್ ದ ಟಾಪ್ ಆಫ್ ಎ ಟವರ್ ಅಟ್ ಎ ಡಿಸ್ಟೆನ್ಸ್ ಆಫ್ 2 meters ಹೈ ಫ್ರಮ್ ಇಟ್ಸ್ ಫುಟ್ ಈಸ್ 60 degrees, ಫೈಂಡ್ ದ ಹೈಟ್ ಆಫ್ ದ ಟವರ್. ಸೊ ಇಟ್ಸ್ ಅ ವೆರಿ ಸಿಂಪಲ್ ಒನ್, ಮತ್ತೆ ತುಂಬಾ ಈಸಿ ಆಗಿದೆ, ಜೊತೆಗೆ ತುಂಬಾ ಚೆನ್ನಾಗೂ ಇದೆ ಪ್ರಾಬ್ಲಮ್. ಹೇಗೆ, ದ ಆ್ಯಂಗಲ್ ಆಫ್ ಎಲಿವೇಷನ್ ಆಫ್ ದ ಟಾಪ್ ಆಫ್ ಎ ಟವರ್ ಅಟ್ ಎ ಡಿಸ್ಟೆನ್ಸ್ ಆಫ್ 2 meters ಹೈ
the angle of elevation of the top of a tower. Na idalli idu base anta ankolli. So idu tower. So angle of elevation andre I point in the top of a tower. Hige idu angle of elevation. So adu yen heltaradre tower at a distance of 2 meter from the from its foot andre ಈ ಟವರ್ ನ ಫೂಟ್ ಇಂದ 200 ಮೀಟರ್ಸ್ ಅಷ್ಟು ಡಿಸ್ಟೆನ್ಸ್ ಅಲ್ಲಿ 200 ಮೀಟರ್ಸ್ ಅಷ್ಟು ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ನಾವು ಟಾಪ್ ಆಫ್ ಎ ಟವರ್ ನ ನೋಡಿದ್ರೆ ಆಂಗಲ್ ಆಫ್ ಎಲಿವೇಷನ್ ನಮಗೆ 60 ಡಿಗ್ರಿ ಬರುತ್ತೆ ಅಂತ ಕೊಟ್ಟಿದ್ದಾರೆ ಅರ್ಥ ಮಾಡ್ಕೊಳ್ಳಬೇಕು ದ ಆಂಗಲ್ ಆಫ್ ಎಲಿವೇಷನ್ ಸೋ ಆಂಗಲ್ ಆಫ್ ಎಲಿವೇಷನ್ ಟು ದ ಟಾಪ್ ಆಫ್ ಎ ಟವರ್ ಟಾಪ್ ಆಫ್ ಎ ಟವರ್ ಗೆ 200 ಮೀಟರ್ಸ್ ಡಿಸ್ಟೆನ್ಸ್ ಇಂದ ನಿಂತ್ಕೊಂಡು ನೋಡಿದ್ರೆ 60 ಡಿಗ್ರಿ ಬರ್ತಿದೆ ಹಾಗಿದ್ರೆ ದೆನ್ ಫೈಂಡ್ ದ ಹೈಟ್ ಆಫ್ ದ ಟವರ್ ಅಂತ ಹೇಳಿದ್ರು ಸೋ ಲೆಟ್ ಅಸ್ ಟೇಕ್ ದಿಸ್ ಹೈಟ್ ಆಫ್ ದ ಟವರ್ ಆಸ್ h ಸೋ ಐ ಡಿನೋಟ್ ದಿಸ್ ಪಾಯಿಂಟ್ ಆಸ್ a ಅಂಡ್ ದಿಸ್ ಒನ್ ಇಸ್ b ಅಂಡ್ ದಿಸ್ ಒನ್ ಇಸ್ c ಕ್ಲಿಯರ್ಲಿ ನೋ ಡೌಟ್ abc ಇಸ್ ಅ ರೈಟ್ ಆಂಗಲ್ ಟ್ರಯಾಂಗಲ್ ಫ್ರಮ್ ದ ಟ್ರಯಾಂಗಲ್ ವಿ ಹ್ಯಾವ್ ಟು ಫೈಂಡ್ ದ ವ್ಯಾಲ್ಯೂ ಆಫ್ h ದಟ್ ಮೀನ್ಸ್ ದ ಹೈಟ್ ಆಫ್ ದ ಟವರ್ ಸೋ ಹೈಟ್ ಆಫ್ ದ ಟವರ್ ನಾವು ಫೈಂಡ್ ಔಟ್ ಮಾಡಬೇಕು ಸೋ ಹೇಗೆ ಹಿಯರ್ solution here angle CAB is equal to 60 degree adva adu simply CAB is nothing but theta so that is equal to 60 degree anta helbodu so theta is equal to 60 degree and AB is equal to 200 CB is equal to h so from the triangle CAB सो सीएबी ट्रायंगल बेसिस मेले नानु नोडी इदु एच ना कंडिडिबेकु एबी गोत्तिदे ई ट्रायंगल अल्ली एबी इज अ एडजसेंट साइड आ आंगल गे ऑपोजिट इरुवंत साइड ऑपोजिट साइड बीसी इज अ ऑपोजिट साइड एंड एबी इज एन एडजसेंट साइड द ट्रिग्नोमेट्रिक फंक्शन व्हिच इज रिलेटेड विद द ऑपोजिट एंड एडजसेंट इज tan so I define the tan theta for this triangle so that becomes tan theta is equal to opposite by adjacent nodi idu opposite side kandidibeku adjacent side gottide hagagi nanu adjacent matte opposite ke relate agiruvanta trigonometric function andre tan theta adana define martta idini tan theta is equal to opposite by adjacent so opposite side bc divided by adjacent side ab adana substitute andre adu tagota idini so ili substitute madana tan theta means 60 degree so tan 60 degree is equal to bc andre h divided by ab andre 200 so what is the value of tan 60 the tan 60 value is root 3 it's a standard angle so adana substitute madta idini cross multiplication madkovana next to h by 200 so that implies h is equal to 200 root 3 meters so this is the answer so isthana na ili find out madbekagididu that is the height of the tower is 200 root 3 so fine I think idu nimge artha agide ant ankonthini next time move on to the next one that is second one so see here Find the angle of elevation of the sun's rays from a point on the ground at a distance of 1 meter from the foot of the tower root 3 meters height anta helidara so here you have to find the angle of elevation so angle of elevation ne find out madbeku nodi hege so idu yavdo ondu tower idu base idu ile sun's rays from a point on the ground at a distance of 1 meter anta heltara so 1 meter alli nimge sun rays hige bandida idu depression alla idu elevation avare helidara illinda illige naavu top ge tagondara adana gotaita so at a distance of 1 meter from the foot of the tower root 3 meters height tower is root 3 meters height and this one is 1 meter so here you have to find the angle of elevation that is theta a horizontal line matte I inda baruvanta
ಲೈನ್ ಏನಿದೆ ಅದೆರಡರ ಮಧ್ಯದಲ್ಲಿ ಬರುವಂತ ಆಂಗಲ್ ನ ನಾವು ಆಂಗಲ್ ಆಫ್ ಎಲಿವೇಷನ್ ಅಂತ ಕರಿತೀವಿ ಅಲ್ಲಿ ಥೀಟಾ ನ ಫೈಂಡ್ ಔಟ್ ಮಾಡಬೇಕು ಆಸ್ ಯೂಶುವಲ್ ಇದನ್ನ ಎ ಬಿ ಸಿ ಅಂತ ಹೇಳಿ ಚೂಸ್ ಮಾಡ್ತಾ ಇದೀನಿ ಸೆಕೆಂಡ್ ಪ್ರಾಬ್ಲಮ್ ಸೊಲ್ಯೂಷನ್ ಸೊ ಇಲ್ಲಿ ಥೀಟಾ ನ ಫೈಂಡ್ ಔಟ್ ಮಾಡಬೇಕು ಹಿಯರ್ ನಮಗೆ ಕೊಟ್ಟಿರೋದು ಏನಂದ್ರೆ ಎ ಬಿ ಇಸ್ ಈಕ್ವಲ್ ಟು 1 ಮೀಟರ್ ಅಂಡ್ ಎ ಸಿ ಇಸ್ ಈಕ್ವಲ್ ಟು ರೂಟ್ 3 ಮೀಟರ್ಸ್ ಸೊ ಯೂಸಿಂಗ್ ದ ಕ್ಲಿಯರ್ಲಿ ಎ ಬಿ ಇಸ್ ಅನ್ ಅಡ್ಜಸೆಂಟ್ ಸೈಡ್ ಅಂಡ್ ಎ ಸಿ ಇಸ್ ಅನ್ ಆಪೋಸಿಟ್ ಸೈಡ್ So the trigonometric function which is related with both adjacent and opposite is tan. Again, I define the tan from the triangle ABC. Tan theta is equal to opposite by adjacent, that is AC by AB. Tan theta is equal to AC means root 3 divided by AB means 1. So tan theta is equal to root 3. So we know if theta is equal to 60 degree, then tan 60 is equal to root 3. So therefore theta is equal to 60 degree. So theta 60 degree substitute madidre automatically root 3 baruthe. Tan 60 andre root 3. Hagagi tan if tan theta is equal to root 3 in the sense theta is equal to 60 degree. So that is the angle of elevation. So that is the answer. I think idu nimge artha agide anta ankotini. Next I move on to third one. सो थर्ड वन प्रॉब्लम ना सॉल्व करना अद हेगिदे अद प्रॉब्लम अंत नोडी थर्ड वन फाइंड द एंगल ऑफ एलिवेशन ऑफ द सन व्हेन द लेंथ ऑफ द शैडो ऑफ ए पोल इज रूट थ्री टाइम्स द हाइट ऑफ द पोल अंत हेल्ता सो अंदर इदु वन पोल इदु इदु बेस सो इल्ली फाइंड द एंगल ऑफ एलिवेशन सो यू हैव टू फाइंड द एंगल ऑफ एलिवेशन ಅಂದ್ರೆ ಥೀಟಾನ ಫೈಂಡ್ ಔಟ್ ಮಾಡಬೇಕು ಇಲ್ಲಿ ಏನ್ ಕೊಡ್ತಾರೆ ಸನ್ ವನ್ ದ ಲೆಂತ್ ಆಫ್ ದ ಶಾಡೋ ಆಫ್ ಎ ಪೋಲ್ ಈಸ್ ರೂಟ್ ತ್ರೀ ಟೈಮ್ಸ್ ದ ಹೈಟ್ ಆಫ್ ದ ಪೋಲ್ ಅಂತ ಹೇಳ್ತಾರೆ ಸೊ ಲೆಟ್ ಅಸ್ ಟೇಕ್ ದ ಹೈಟ್ ಆಫ್ ದ ಪೋಲ್ ಈಸ್ ಎಚ್ ಆಕ್ಚುಲಿ ನಮ್ಗೆ ಇಲ್ಲಿ ಹೈಟ್ ಆಫ್ ದ ಪೋಲ್ ಏನಂತ ಹೇಳಿ ಮೆನ್ಷನ್ ಮಾಡಿಲ್ಲ ಸೊ ಹಾಗಾಗಿ ನಾನೇನ್ ಅನ್ಕೊಂತಾ ಇದೀನಿ ಅಂದ್ರೆ ಎಚ್ ಬಿ ದ ಹೈಟ್ ಆಫ್ ದ ಪೋಲ್ ಅಂತ ಹೇಳಿ ಅಸ್ಯೂಮ್ ಮಾಡ್ಕೊಂತ ಇದೀನಿ ಸೊ ದೆನ್ ದ ಲೆಂತ್ ಆಫ್ ದ ಶಾಡೋ ಸೊ ದಿಸ್ ಇಸ್ ದ ಲೆಂತ್ ಆಫ್ ದ ಶಾಡೋ ಯಾವತ್ತು ನಾವು ಪೋಲ್ ಪೋಲ್ ಇದೆ ಅಂದ್ರೆ ಹಿಂದೆ ಇಂದ ಲೈಟ್ ಬಿದ್ರೆ ಅದ್ರದ್ದು ಶಾಡೋ ಬಂದು ನಮ್ಗೆ ಮುಂದಕ್ಕೆ ಫ್ರಂಟ್ ಆಗಿ ಬೀಳ್ತಾ ಇರತ್ತೆ ಸೊ ಇದು ಪೋಲ್ ಅಂದ್ರೆ ಸೊ ದಿಸ್ ಇಸ್ ದ ಪೋಲ್ ಅಂದ್ರೆ ಇಲ್ಲಿಂದ ನಮ್ಗೆ ಸನ್ ಲೈಟ್ ಬೀಳ್ತಾ ಇದೆ ಅಂದ್ರೆ ಅದ್ರದ್ದು ಪೋಲ್ ಶಾಡೋ ನಮ್ಗೆ ಈ ತರ ಗ್ರೌಂಡ್ ಅಲ್ಲಿ ಬೀಳ್ತಿದೆ ಆ ಶಾಡೋ ಲೆಂತ್ ರೂಟ್ ತ್ರೀ ಟೈಮ್ಸ್ ಆಫ್ ದ ಹೈಟ್ ಆಫ್ ದ ಪೋಲ್ ಅಂತ ಹೇಳ್ತಾರೆ ಸೊ ಹಿಯರ್ ನಾನು ಈ ಹೈಟ್ ಆಫ್ ದ ಪೋಲ್ ನ ಎಚ್ ಅಂತ ಅನ್ಕೊಂತಾ ಇದೀನಿ ಹಾಗಿದ್ರೆ ಶಾಡೋ ಲೆಂತ್ ರೂಟ್ ತ್ರೀ ಟೈಮ್ಸ್ ದ ಹೈಟ್ ಆಫ್ ದ ಪೋಲ್ ಅಂದ್ರೆ ರೂಟ್ ತ್ರೀ ಇಂಟು ಎಚ್ ಆಗುತ್ತೆ ಸೊ ಅದನ್ನ ಅವರು ಹೇಳಿರೋದು ಯೂಸಿಂಗ್ ದೀಸ್ ಕಂಡೀಷನ್ಸ್ ವಿ ಹ್ಯಾವ್ ಟು ಫೈಂಡ್ ದ ಆಂಗಲ್ ಆಫ್ ಎಲಿವೇಶನ್ ನಾವು ಥೀಟಾನ ಫೈಂಡ್ ಔಟ್ ಮಾಡಬೇಕು ಈ ಕಾನ್ಸೆಪ್ಟ್ ನ ಯೂಸ್ ಮಾಡಿಕೊಂಡು ಅಗೇನ್ ಐ ಟೇಕ್ ದಿಸ್ ಆಸ್ ಎ ಬಿ ಸಿ ಸೊ ಅದನ್ನ ಎ ಬಿ ಸಿ ಅಂತ ಅನ್ಕೊಂತೀನಿ ಹಿಯರ್ ಎ ಬಿ ಇಸ್ ಈಕ್ವಲ್ ಟು ರೂಟ್ ತ್ರೀ ಎಚ್ and AC is equal to H. Again from the triangle ABC clearly adjacent matte opposite side bagene discuss martirodu so define madbekagirodu tan theta ne tan theta is equal to opposite by adjacent so tan theta is equal to here opposite side is H and adjacent side is root 3H so tan theta is equal to so hh gets cancel ulkolodu 1 by root 3 so tan theta is equal to 1 by root 3 in the sense theta is equal to 30 degree because tan 30 value is 1 by root 3 so hagagi namgalli answer 30 degree barutha hence the result I think nimge idishtu artha agide anta ankotini ide tara innu onda problems ida I discuss those problems in the next classes ಸೊ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ನಾನು ಇದ್ರ ಬಗ್ಗೆ ಇನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಸೊ ಐ ಥಿಂಕ್ ಇದಿಷ್ಟು ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು ಅಂಡ್ ಆಲ್